ಏನ್ರಿ ಮೊಮ್ಮಕ್ಕಳೇ, ಎಷ್ಟು ಬಟ್ಟೆಗಳನ್ನು ಎಸೆಯುತ್ತಾರೆ, ಎಷ್ಟು ಕರೆಂಟು ನೀರು ವ್ಯರ್ಥವಾಗುತ್ತದೆ ಗೊತ್ತಾಯ್ತಾ? ಅಜ್ಜಿ, ಕಾಲ ಬದಲಾಗಿದೆ, ಹೊಸ ಪೀಳಿಗೆ ಬಂದಿದೆ. ಇತ್ತೀಚಿನ ಟೆಕ್ನಾಲಜಿಯೊಂದಿಗೆ G+ ವಾಷಿಂಗ್ ಮೆಷಿನ್ ಬಂದಿದೆ. ಕಮ್ಮಿ ವಿದ್ಯುತ್, ಕಮ್ಮಿ ನೀರು ಬಳಸಿ ಅತಿ ಚೆನ್ನಾಗಿ ಕೆಲಸ ಮಾಡುತ್ತದೆ. ಲಾರ್ಜ್ ಡಿಸ್ಪ್ಲೇ ಇಂದ ಈಸಿಯಾಗಿ ಆಪರೇಟ್ ಮಾಡೋದಕ್ಕೆ ಒಂದು ಯೂನಿವರ್ಸಲ್ ಬಟನ್. G+ ವಾಷಿಂಗ್ ಮೆಷಿನ್ ಇಂದ ನಿಮ್ ಜೇಬಿಗೂ ಪ್ಲಸ್, ಜೀವನಕ್ಕೂ ಪ್ಲಸ್. ಆಲ್ವೇಸ್ ಎಷ್ಟು G+.